ನಪ್ತೋಲ್ ಕನ್ನಡದಿಂದ 19 ಪೀಸಸ್ ಕಂಪ್ಲೀಟ್ ಫ್ರಿಡ್ಜ್ ಕವರ್ ಕಾಂಬೋ ನಿಮ್ಮ ಮನೆಗೆ ಬರ್ತಾ ಇದೆ. ಅದರಲ್ಲಿ 2 ಎಕ್ಸ್ಪ್ಯಾಂಡಬಲ್ ಫ್ರಿಡ್ಜ್ ಸ್ಟೋರೇಜ್ ರ್ಯಾಕ್, ಅದಷ್ಟೇ ಅಲ್ಲ 6 ಹಣ್ಣು ಮತ್ತೆ ತರಕಾರಿ ಒಂದು ಸ್ಟೋರೇಜ್ ಬ್ಯಾಗ್, ಜೊತೆಗೆ 4 ವ್ಯಾಕ್ಯೂಮ್ ಪೌಚ್, 4 ಫ್ರಿಡ್ಜ್ ಮ್ಯಾಟ್, ಜೊತೆಗೆ 2 ಡಿಸೈನರ್ ಬಾಟಲ್, ಐಸ್ ಕ್ಯಾಂಡಿ ಮೌಲ್ಡ್ ಜೊತೆಗೆ ಬರ್ತಾ ಇದೆ. ಫ್ರಿಡ್ಜ್ ಎಷ್ಟೇ ದೊಡ್ಡದಾಗಿರ್ಲಿ ಆದ್ರೆ ಎಲ್ಲವನ್ನ ಇಡಬೇಕಾದ್ರೆ ಜಾಗ ಸಾಕಾಗಲ್ಲ. ಅದಕ್ಕೋಸ್ಕರ ಈ ಒಂದು ವಿಶೇಷವಾದಂತಹ ಉತ್ಪನ್ನವನ್ನ ನಾವು ಕೊಡ್ತಾ ಇದ್ವಿ. ಇದೇನ್ ಮಾಡುತ್ತೆ ಅಂತಂದ್ರೆ ನಿಮ್ಗೆ ಜಾಗವನ್ನ ಸೇವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ತರಕಾರಿ ಇರ್ಬೋದು, ಮೊಟ್ಟೆ ಇರ್ಬೋದು, ಎಲ್ಲವನ್ನ ಈಸಿಯಾಗಿ ಸ್ಟೋರ್ ಮಾಡೋಂಥದ್ದು. ಈಗ ತರಕಾರಿ ಮತ್ತೆ ಹಣ್ಣಿಗೆ 6 ವಿಶೇಷವಾದಂತಹ ಬ್ಯಾಗ್ ಗಳನ್ನ ನಾವು ಕೊಡ್ತಾ ಇದ್ವಿ. ವ್ಯಾಕ್ಯೂಮ್ ಪೌಚ್ ಸಮೇತ ಬರ್ತಾ ಇದೆ. ಚಾಕ್ಲೇಟ್ಸ್ ಅಥವಾ ಡ್ರೈ ಫ್ರೂಟ್ಸ್ ಗಳನ್ನ ಆರಾಮಾಗಿ ನೀವು ಏರ್ ಟೈಟ್ ಮಾಡಿ ಒಳಗಡೆ ಇಡಬಹುದು. ಅದಷ್ಟೆಲ್ಲ ಐಸ್ ಕ್ಯಾಂಡಿ ಮೌಲ್ಡ್ ಸಮೇತ ಬರ್ತಾ ಇದೆ. ಮಕ್ಕಳಿಗೆ ಹೊರಗಡೆ ಐಸ್ ಕ್ರೀಮ್ ಕೊಡ್ಸೋದಲ್ಲ, ನೀವೇ ಐಸ್ ಕ್ಯಾಂಡಿಗಳನ್ನ ನೀವು ಮಾಡಬಹುದು ಮನೆಯಲ್ಲೇ. ಇನ್ಮೇಲೆ ಫ್ರಿಡ್ಜ್ ಅಲ್ಲಿ ನೀವು ಅನೇಕ ವಿಧವಾಗಿ ಉಪಯೋಗಗಳನ್ನ ಮಾಡಬಹುದು. ಜೊತೆಗೆ ಸ್ಪೇಸ್ ಉಳಿತಾಯ ಆಗಬೇಕು, ಜೊತೆಗೆ ಕ್ಲೀನ್ ಆಗಬೇಕಂದ್ರೆ 4 ವಿಶೇಷವಾದಂತಹ ಫ್ರಿಡ್ಜ್ ಮ್ಯಾಟ್ ಸಮೇತ ಬರ್ತಾ ಇದೆ. ಅದಷ್ಟೆಲ್ಲ 2 ಡಿಸೈನರ್ ಬಾಟಲ್ ಸಮೇತ ಬರ್ತಾ ಇದೆ. ನೀರನ್ನ ತಣ್ಣು ಕುಡಿಬೇಕಂದ್ರೆ ಫ್ರಿಡ್ಜ್ ಅಲ್ಲಿ ಇಡಬಹುದು. ಇಷ್ಟ ಆಗಿದೆ ಅಲ್ವಾ? ಈ ಕೂಡಲೇ ಆರ್ಡರ್ ಮಾಡಿ.